ನೀನು ನನ್ನನ್ನು ಕೈ ಬಿಟ್ಟರೆ ಕೆಳಗೆ ಸಹಿತಿನಂತೆ ಅಳ್ತಿದ್ದಳಲ್ಲ. ನಾನೇನ್ ಮಾಡೋಣ? ನೀನೇ ಹೇಳಲಿಕ್ಕೆ ನೀನೇ ಹೇಳು. ಹೌದು ದೇವರೇ, ನನ್ನ ಈ ನಾಡಿಗೆ ಅರಸನಾಗಿರ್ಬೋದು, ನನ್ನನ್ನು ಕೊಲ್ಲಬಹುದು. ಆದ್ರೆ ಇವ್ರ ಮೇಲಿಟ್ಟ ನನ್ನ ಪ್ರೀತಿ ಎಂದಿಗೂ ಅಮರ. ಅದನ್ನು ಯಾರಿಗೂ ಕೊಲ್ಲಕ್ಕೆ ಆಗುದಿಲ್ಲ. ಒಂದು ವೇಳೆ ನಾನು ಸಾಯೋದಿದ್ದರೆ ಅವರ ಪಾದ ಮೇಲೆ ನಾನು ತಲೆ ಇಟ್ಟು ಸೋತೀನಿ. ಅಮ್ಮ ತಾಯಿ, ಇಂತಹ ಕೆಟ್ಟ ಆಟ ಮಾಡಬೇಡಮ್ಮ ತಾಯಿ, ಕೆಟ್ಟ ಆಟ ಮಾಡಬೇಡ. ನಿನ್ನ ನಾಯಿ ಊರಿಗೆ ಕೆಟ್ಟ ಮನುಷ್ಯ, ಅವನ ಸೇವಕರಂತ ಹೇಳಿರ್ತಾರೆ. ನಿನ್ನ ಈ ಹುಚ್ಚತನ ಅವನಿಗೆ ಗೊತ್ತಾದ್ರೆ ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡ್ತಾನೆ. ನಮ್ಮ ಪ್ರೀತಿ ಮುಂದೆ ಅವನ ಸುರಕ್ಷಿತ ನಡೆಯುವುದಿಲ್ಲ. ದೇವರೇ, ಅವನ ವಿಚಾರ ನಿಮಗೆ ಇನ್ನೂ ಗೊತ್ತಿಲ್ಲ. ನಿಮ್ಮ ಸಚಿದಾರ ನಿಮ್ಮ ತಮ್ಮ ಸಚಿದಾರನಿಗೆ ನನ್ನ ಕೇಳದೆ ಬಲತ್ಕಾರದಿಂದ ನನ್ನ ಮದುವೆ ಮಾಡುತ್ತಿದ್ದರು. ಮೇಲಕ್ಕಾಗಿ ಆ ಮನೋವರನ್ನು ಶೀಲಕ್ಕೆ ಕೈ ಹಾಕಿದ್ದಾರೆ. ಇವರು ಓಡಿ ಬಂದು ನನ್ನ ಮಾನ ಕಾಪಾಡಿದರೆ ಮೇಲೆ ಇವರೇ ನನ್ನ ಗಂಡ. ಈ ಅನಾಥಳಿಗೆ ಅರ್ಶಿ ತಾಳಿಯಾದರೆ ಕಟ್ಟಿಸಿಬಿಡಿ. ಅಖಂಡೇಶ್ವರ, ಎಂತಹ ಮಾತಪ್ಪ ಇದು, ಎಂತಹ ಮಾತು! ಒಂದೇ ರಕ್ತ ಹಂಚಿಕೊಂಡು ಬಂದ ಅಣ್ಣ ತಮ್ಮಂದಿರಲ್ಲಿ ಈ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಏನೆಂದು ಹೇಳಲಿ ತಾಯಿ, ನಾನೇನೆಂದು ಹೇಳಲಿ. ಅಮ್ಮ, ಇವನನ್ನು ಬಿಟ್ಟು ನೀ ಬೇರೆ ದಾರಿ ನೋಡಿಕೊಳ್ಳಂದ್ರಮ್ಮ, ಬೇರೆ ದಾರಿ ನೋಡಿಕೊಂಡು. ಒಂದು ಹೆಣ್ಣಿನ ಕಷ್ಟ ಮತ್ತೊಂದು ಹೆಣ್ಣಿಗೆ ಅರ್ಥ ಮಾಡಿಕೊಳ್ಳಬಹುದು ತಮ್ಮ. ಇದರಿಂದ ನನ್ನ ದೂರ ಮಾಡಿದ್ದಾರೆ. ನನ್ನಿಂದ ನನ್ನ ಪ್ರಾಣ ಉಳಿಯುವುದಿಲ್ಲ. ದಯಮಾಡಿ ನನ್ನ ಮಾನ ಪ್ರಾಣ ನೀವೇ ಕಾಪಾಡಬೇಕು. ಒಂದು ಹಣ್ಣು ಉಳ್ಸಕ್ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ, ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ. ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಹಿರಿ ತಮ್ಮ ಬಯಸಿದ ಹುಡುಗಿಯನ್ನೇ ಈ ತಮ್ಮ ಕೈ ಹಿಡಿದು